ಹಾಯ್ ಫ್ರೆಂಡ್ಸ್, ಅಡುಗೆ ಸೂಪರ್ ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾವು ರುಚಿಕರ ಆಗಿರೋ ಶುಂಠಿ ಮಿಠಾಯಿ ಮಾಡೋಣ, ಅಥವಾ ಶುಂಠಿ ಚಾಕ್ಲೇಟ್ ಅಂತ ಕೂಡ ನೀವು ಕರಿಬೋದು ಇದನ್ನು. ಇವತ್ತು ನಾನು ಸಕ್ಕರೆ ಶುಗರ್ ಉಪಯೋಗಿಸ್ಬಿಟ್ಟು ಶುಂಠಿ ಮಿಠಾಯಿ ಮಾಡಿದ್ದೀನಿ. ಬೆಲ್ಲದಲ್ಲಿ ಸಹ ಈ ಶುಂಠಿ ಮಿಠಾಯಿನ ಮಾಡ್ಬೋದು. ನಿಮಗೇನಾದರೂ ನಾನು ಮಾಡಿ ತೋರಿಸ್ಬೇಕಂತ ಇದ್ದರೆ ಖಂಡಿತ ಕಮೆಂಟಲ್ಲಿ ಹಾಕಿ, ನಾನು ಬೆಲ್ಲದ ಸಹ ಶುಂಠಿ ಮಿಠಾಯಿ ಮಾಡಿ ನಿಮಗೆ ತೋರಿಸ್ತೀನಿ. ಇವತ್ತು ಶುಂಠಿ ಮಿಠಾಯಿ ಸೂಪರಾಗಿದೆ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಆರೋಗ್ಯಕ್ಕೂ ಭಾರಿ ಒಳ್ಳೆಯದು. ಮಳೆಗಾಲ ಬೇರೆ, ದಿನ ಒಂದೊಂದು ತಿಂದುಬಿಟ್ರೆ ಸೂಪರ್ ರುಚಿ, ಸೂಪರ್ ಆರೋಗ್ಯ. ಸ್ಟಾರ್ಟ್ ಮಾಡೋಣವಾ? ಎಸ್ ಫ್ರೆಂಡ್ಸ್, ಈಗ ಒಂದು ದೊಡ್ಡ ಲೋಟದಲ್ಲಿ ನಾನು ಸಕ್ಕರೆ ತೊಗೊಂಡಿದ್ದೀನಿ. 250 ಗ್ರಾಮ್ಸ್ ಇರ್ಬೋದು. ಈಗ ನಾನು ಅದೇ ಲೋಟದಲ್ಲಿ ಅರ್ಧ ಲೋಟ ನೀರು ತೊಗೊಂಡಿದ್ದೀನಿ, ವಾಟರ್. 1 ಕಪ್ ಶುಗರ್, 1/2 ಕಪ್ ವಾಟರ್. ಈಗ ಮೀಡಿಯಂ ಫ್ಲೇಮಲ್ಲಿ ಇಟ್ಬಿಟ್ಟು ಈ ಶುಗರು ಚೆನ್ನಾಗಿ ಮೆಲ್ಟ್ ಆಗೋ ತನಕ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಜಸ್ಟ್ ಶುಗರ್ ಮೆಲ್ಟ್ ಆದರೆ ಸಾಕು, ಪಾಕ ಎಲ್ಲ ಬರೋದು ಬೇಡ, ಜಸ್ಟ್ ಮೆಲ್ಟ್ ಆಗಬೇಕು ಶುಗರ್. ಫ್ರೆಂಡ್ಸ್, ಈಗ 2 ಮಿನಿಟ್ಸ್ ಆಯಿತು. ಪೂರ್ತಿ ಸಕ್ಕರೆ ನೀರಲ್ಲಿ ಕರಗಿದೆ. ಈಗ ನಾನು ಇದಕ್ಕೆ 1 ಚಮಚ ಆಗುವಷ್ಟು ಶುಂಠಿ ಪೌಡರ್ ಹಾಕ್ತಾಯಿದ್ದೀನಿ. ಒಣ ಶುಂಠಿ ಪೌಡರ್. ಡ್ರೈ ಜಿಂಜರ್ ಪೌಡರ್ 1 ಸ್ಪೂನ್. ಹಾಗೆ ನಾನು 1 ಸ್ಪೂನ್ ಪೆಪ್ಪರ್, 1/2 ಸ್ಪೂನ್ ಕ್ಯುಮಿನ್ ಸೀಡ್ಸ್, ಹಾಗೆ 4-5 ಕ್ಲೋವ್ಸನ್ನು ಕೂಡ ಕುಟ್ಟಿ ಇಟ್ಕೊಂಡಿದ್ದೀನಿ. 1 ಚಮಚ ಕಾಳುಮೆಣಸಿನ ಪುಡಿ, ಅರ್ಧ ಚಮಚ ಜೀರಿಗೆ ಪುಡಿ, 4-5 ಲವಂಗನ ಕುಟ್ಟುಬಿಟ್ಟು ಇಟ್ಟಿದ್ದೀನಿ. ಇದನ್ನು ಕೂಡ ಹಾಕ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಲವಂಗ ಕುಟ್ಬಿಟ್ಟು ಯಾಕೆ ಹಾಕಿರೋದಂದರೆ ಅದು ಒಳ್ಳೆ ಪರಿಮಳ ಬರುತ್ತೆ ತಿನ್ನಬೇಕಾದ್ರೆ, ಆ್ಯಂಡ್ ಆರೋಗ್ಯಕ್ಕೂ ಸಹ ಒಳ್ಳೆಯದು, ಅದಕ್ಕೆ ಹಾಕಿರೋದು. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟು ಜಿಂಜರ್. ಶುಂಠಿ ಪೌಡರೇ ಮೇನ್ ಇಂಗ್ರೀಡಿಯೆಂಟ್. ಕಾಳುಮೆಣಸು ಸಹ ಶೀತಕ್ಕೆ ಎಲ್ಲ ಒಳ್ಳೆಯದು ಅಂತ ಹೇಳಿಬಿಟ್ಟು ಕಾಳುಮೆಣಸು ಸಹ ಹಾಕಿದ್ದೀನಿ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕೀಗ. ಫ್ರೆಂಡ್ಸ್, ನೀವು ಇದಕ್ಕೆ ಬೇಕಾದರೆ ಡ್ರೈ ತುಳಸಿ ಪೌಡರ್ ಇದ್ದರೂ ಕೂಡ ಹಾಕ್ಬೋದು. ತುಳಸಿ ಎಲೆನ ಒಣಗಿಸ್ಬಿಟ್ಟು ಪೌಡರ್ ಮಾಡಿ ಹಾಕಿದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಈಗ ಇದು ಚೆನ್ನಾಗಿ ಕುದೀತಾ ಇದೆ. 2 ಮಿನಿಟ್ಸ್ ಆಯಿತು. ಈಗ ನೀವು ಇದಕ್ಕೆ 1 ಚಮಚ ಲಿಂಬೆ ರಸ ಹಾಗೂ 1 ಚಮಚ ಜೇನುತುಪ್ಪ ಹಾಕಬೇಕು. ನನ್ನ ಹತ್ರ ಲೆಮನ್ ಮತ್ತು ಹನಿದು ಸಿರಪ್ಪು, ನಾನು ಅದನ್ನೇ ಹಾಕ್ತಾಯಿದ್ದೀನಿ. 1 ಚಮಚ. ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ 1 ಚಿಟಿಕೆ ಉಪ್ಪು ಹಾಕ್ತೀನಿ, ಸಾಲ್ಟ್, 1 ಪಿಂಚ್. ಫ್ರೆಂಡ್ಸ್, ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಗಟ್ಟಿ ಆಗೋ ತನಕ. ಶುಂಠಿ ಮತ್ತು ಪೆಪ್ಪರ್ ಹಾಕಿದ್ದೀವಲ್ಲ, ಒಳ್ಳೆ ಪರಿಮಳ ಬರ್ತಾ ಇದೆ. ಫ್ರೆಂಡ್ಸ್, 5 ಮಿನಿಟ್ಸ್ ಆಯಿತು. ನಾನು ಈ ಥರ ಮಿಕ್ಸ್ ಮಾಡ್ತಾನೇ ಇದ್ದೀನಿ. ಇದು ಸ್ವಲ್ಪ ಗಟ್ಟಿಯಾಗಿದೆ, ಬಟ್ ನಮಗೆ ಇನ್ನೂ ಗಟ್ಟಿ ಆಗಬೇಕು. ಸೊ ನಾನು ಇನ್ನೂ ಕೂಡ ಈ ಥರ ಮಿಕ್ಸ್ ಮಾಡ್ತಾ ಇರ್ತೀನಿ. ಫ್ರೆಂಡ್ಸ್, ಈಗ ಕನ್ಸಿಸ್ಟೆನ್ಸಿ ಚೆಕ್ ಮಾಡೋಣ. ನೋಡಿ, ನಾನಿಲ್ಲಿ 1 ಪ್ಲೇಟಿಗೆ ನೀರು ಹಾಕ್ಕೊಂಡಿದ್ದೀನಿ. ಇದು ನೋಡಿ ಕರಗೋಗ್ಬಿಡ್ತು, ಗಟ್ಟಿಯಾಗಿಲ್ಲ. ಈ ಥರ ಇದ್ದಾಗ ಏನಾಗುತ್ತೆ, ಬಾಯಲ್ಲಿ ಇಟ್ಟರೆ ಅದು ಹಲ್ಲಿಗೆಲ್ಲ ಅಂಟುತ್ತೆ. ಸೊ ಅದರ ಅರ್ಥ ಇನ್ನೂ ನಾವು ಚೆನ್ನಾಗಿ ಕುದಿಸ್ಬೇಕು ಅಂತ. ಫ್ರೆಂಡ್ಸ್, ಇಲ್ಲಿ ನೋಡಿ, ಈ ಥರ ಮಾಡಿದಾಗ ಈ ಥರ ನೀರು ಥರ ಬೀಳಬಾರ್ದು. ನೀರು ಥರ ಬಿದ್ದರೆ ಇನ್ನೂ ನಮ್ಮ ಶುಂಠಿ ಮಿಠಾಯಿ ರೆಡಿಯಾಗಿಲ್ಲ ಅಂತ. ಫ್ರೆಂಡ್ಸ್, ಈಗ 8 ಮಿನಿಟ್ಸ್ ಆಯಿತು. ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದನ್ನು ಮಿಕ್ಸ್ ಮಾಡಬೇಕಾದ್ರೆ ಕೈ ಏನು ನೋವಲ್ಲ, ಯಾಕಂದರೆ ಇದಕ್ಕೇನು ಜಾಸ್ತಿ ಸ್ಟ್ರೆಂತ್ ಬೇಡ. ಸುಮ್ಮನೆ ಹಿಂಗೆ ಮಾಡ್ತಾ ಇದ್ದರೆ ಆಯ್ತು ಅಷ್ಟೇ. ನೋಡಿ, ಆರಾಮಾಗಿ ಈಸಿಯಾಗಿ ನಿಧಾನಕ್ಕೆ
ಈ ಥರ ಮಾಡ್ತಾ ಇದ್ದರೆ ಆಯಿತು. ಫ್ರೆಂಡ್ಸ್, ಈಗ ಟೋಟಲ್ ಆಗಿ 12 ಮಿನಿಟ್ಸ್ ಆಯಿತು. ಸೊ ಇದೆಲ್ಲ ಗಟ್ಟಿ ಆಗ್ತಾ ಇದೆ. ಒಂದ್ಸಲಿ ಚೆಕ್ ಮಾಡೋಣ ಕನ್ಸಿಸ್ಟೆನ್ಸಿನ. ನೋಡಿದ್ರಾ, ಇದು ಕೂಡಲೇ ಗಟ್ಟಿ ಆಗಿಬಿಡ್ತು. ಸೊ ಇಷ್ಟಾದರೆ ಸಾಕು. ನೋಡಿ, ಈ ಥರ ಲಾಸ್ಟ್ ಟೈಮ್ ತೋರಿಸಿದ್ದು ನೀರಲ್ಲಿ ಮೆಲ್ಟ್ ಆಗಿಬಿಟ್ಟಿತ್ತು. ಈ ಥರ ಇದು ಗಟ್ಟಿಯಾಗಿದೆ ಅಂದರೆ ಕರೆಕ್ಟಾಗಿದೆ ಅಂತ. ಎಸ್ ಫ್ರೆಂಡ್ಸ್, ಇನ್ನು ಲೇಟ್ ಮಾಡೋದು ಬೇಡ. ಒಂದ್ಸಲಿ ಈ ಥರ ಮಿಕ್ಸ್ ಮಾಡಿ ಸ್ಟವನ್ನು ಆಫ್ ಮಾಡೋಣ. ಫ್ರೆಂಡ್ಸ್, ಇಲ್ಲೊಂದು ನಾನು ಅರ್ಧ ಕಪ್ ಸಕ್ಕರೆನ ಮಿಕ್ಸಲ್ಲಿ ಹಾಕಿ ಪುಡಿ ಮಾಡಿ ಈ ಥರ ನನ್ನ ಹತ್ರ ಮೋಲ್ಡ್ ಇದೆ, ಅದರ ಫುಲ್ ತುಂಬಿಸಿದ್ದೀನಿ. ಸೊ ದಟ್ ನಮ್ಮ ಚಾಕ್ಲೇಟ್ ಎಲ್ಲ ಕೆಳಗೆ ಅಂಟದೇ ಇರಲಿ ಅಂತ. ಫ್ರೆಂಡ್ಸ್, ಈಗ ಬಿಸಿ ಇರಬೇಕಾದ್ರೇ ನಾವಿದನ್ನು ತಗೊಂಡು ಈ ಥರ ಮೋಲ್ಡಿಗೆ ಹಾಕಬೇಕು. ಲೇಟ್ ಮಾಡಬಾರ್ದು. ಲೇಟ್ ಮಾಡಿದರೆ ಇದು ಗಟ್ಟಿಯಾಗಿಬಿಡುತ್ತೆ. ಸೊ ಈ ಥರ ಬೇಗ ಬೇಗ ತುಂಬಿಸ್ಬೇಕು. ಬೈ ಮಿಸ್ಟೇಕ್ ನೀವೇನಾದರೂ ಸ್ವಲ್ಪ ಲೇಟ್ ಮಾಡಿದರೆ ಅದು ಗಟ್ಟಿ ಆಗುತ್ತಲ್ಲ, ಅವಾಗೇನು ವರಿ ಮಾಡ್ಕೊಳ್ಳೋದು ಬೇಡ. ಮತ್ತೆ ಗ್ಯಾಸ್ ಮೇಲೆ ಇಟ್ಬಿಟ್ಟು ಸ್ವಲ್ಪ ಹೀಟ್ ಮಾಡಿ, ಅದು ಮೆಲ್ಟ್ ಆಗುತ್ತೆ. ಆಮೇಲೆ ನೀವು ಮತ್ತೆ ಬೇಗ ಬೇಗ ಕಟ್ ಮಾಡ್ಕೊಬೋದು. ಇದೀಗ ಕಂಪ್ಲೀಟಾಗಿ ಕೂಲ್ ಆಗಲಿ, ಆಮೇಲೆ ನಾನು ನಿಮಗೆ ಶುಂಠಿ ಮಿಠಾಯಿ ಹೇಗಾಗಿದೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಈಗ 3 ಗಂಟೆ ಆಯಿತು. ನಾನು ಶುಂಠಿ ಮಿಠಾಯಿನ ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಈಸಿಯಾಗಿ ಎದ್ದು ಬರ್ತಾ ಇದೆ. ನೋಡಿ, ಈ ಥರ ಬ್ಯಾಕ್ ಸೈಡಿಂದ ಸ್ವಲ್ಪ ಪ್ರೆಸ್ ಮಾಡಬೇಕು. ಈ ಥರ ಎತ್ತಬೇಕು. ಒಂದ್ಸಲಿ ಈ ಥರ ಬ್ಯಾಕಿನ ಸೈಡ್ ಪ್ರೆಸ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ವಾವ್! ಫ್ರೆಂಡ್ಸ್, ನಿಮ್ಮ ಹತ್ರ ಈ ಥರ ಮೌಲ್ಡ್ ಇಲ್ಲ ಅಂದರೆ ಏನೂ ಪ್ರಾಬ್ಲಮ್ ಇಲ್ಲ. ಒಂದು ಪ್ಲೇಟಿಗೆ ಅಥವಾ ಬಟರ್ ಪೇಪರಿಗೆ ಸ್ವಲ್ಪ ಎಣ್ಣೆ ಹಾಕಿ, ಆಮೇಲೆ ನೀವು ಶುಂಠಿ ಮಿಠಾಯಿದು ಮಿಕ್ಸ್ಚರ್ ಇರುತ್ತಲ್ಲ, ಬಿಸಿ ಇದ್ದಾಗಲೇ ಅದರ ಮೇಲೆ ಹಾಕಿ ಕಟ್ ಮಾಡಿ ಇಡಿ. ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಕಟ್ ಮಾಡಿ, ಆಮೇಲೆ ಅದು ಒಣಗಿದ ಮೇಲೆ ನೀವು ತೆಗಿಬೋದು. ಫ್ರೆಂಡ್ಸ್, ಶುಂಠಿ ಮಿಠಾಯಿನ ಸಕ್ಕರೆ ಪುಡಿಯಲ್ಲಿ ಒಂದ್ಸಲಿ ನಾನು ಈ ಥರ ಕೋಟ್ ಮಾಡಿದ್ದೀನಿ. ಅದೇನಕ್ಕೆ ಅಂದರೆ ಸ್ಟೋರ್ ಮಾಡೋಕ್ಕೆ ಈಸಿ ಆಗಲಿ ಅಂತ. ಈ ಶುಂಠಿ ಮಿಠಾಯಿನ ಈ ಥರ ಸಕ್ಕರೆಯಲ್ಲಿ ಕೋಟ್ ಮಾಡಿದಾಗ ಅದು ಒಂದಕ್ಕೊಂದು ಅಂಟಲ್ಲ. ಇದನ್ನು ನೀವು ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಫ್ರೀಝರಲ್ಲಿ ಆರಾಮಾಗಿ 15 ದಿನ ಇಟ್ಬಿಟ್ಟು ದಿನ ಒಂದೊಂದು ತಿನ್ಬೋದು. ಚೆನ್ನಾಗಿರುತ್ತೆ. ಶಬ್ದ ನೋಡಿ ಎಷ್ಟು ಚೆನ್ನಾಗಾಗಿದೆ. ಗಟ್ಟಿಯಾಗಿ ಬಾಯಲ್ಲಿ ಇಟ್ಕೊಂಡ್ಬಿಟ್ಟು ಸುಮ್ಮನೆ ಕೂತ್ರೆ ಅದು ತಂತಾನಕ್ಕೆ ಮೆಲ್ಟ್ ಆಗಿಬಿಡುತ್ತೆ. ಈ ಸಿಂಪಲ್ ಆದ ಶುಂಠಿ ಮಿಠಾಯಿನ ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಖಂಡಿತ ಲೈಕ್ ಮಾಡಿ. ಹಾಗೂ ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.